ಹಾಸನ ಲೋಕಸಭಾ ಅಖಾಡದಲ್ಲಿ ಹೆಚ್ ಡಿ ಕೆ ಮತ್ತು ಹೆಚ್ ಡಿ ಡಿ ಜಂಟಿ ಪ್ರಚಾರಕ್ಕಿಳಿತಾರೆ. ಪ್ರಜ್ವಲ್ ರೇವಣ್ಣ ಮತ್ತು ಶ್ರೇಯಸ್ ಪಟೇಲ್ ನಡುವೆ ಭರ್ಜರಿ ಪೈಪೋಟಿ ಇದೆ. ಹಾಸನ ಲೋಕಸಭಾ ಕ್ಷೇತ್ರ ಜಿದ್ದಾಜಿದ್ದಿನ ಕ್ಷೇತ್ರವಾಗಿ ಮಾರ್ಪಾಡಾಗಿದೆ. ಪ್ರಜ್ವಲ್ ರೇವಣ್ಣ ಪರ ಮತಬೇಟೆಗಿಳಿಸಿದ್ದಾರೆ ಹೆಚ್ ಡಿ ಡಿ ಮತ್ತು ಹೆಚ್ ಡಿ ಕೆ ಇಬ್ಬರು ಕೂಡ ಇವತ್ತು ಹಾಸನಕ್ಕಾಗಮಿಸ್ತಾರೆ. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಪರವಾಗಿ ಪ್ರಚಾರವನ್ನು ನಡೆಸ್ತಾರೆ. ಎನ್ ಡಿ ಎ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ, ಬಹಿರಂಗ ಸಭೆ ನಡೆಸಿ ಪ್ರಜ್ವಲ್ ರೇವಣ್ಣ ಪರ ಮತ ಯಾಚಿಸಲಾಗುತ್ತೆ. ಮಧ್ಯಾಹ್ನ 12 ಗಂಟೆಗೆ ಹೊಳೆ ನರಸೀಪುರದ ಬಾಗೇವಾಳು ಗ್ರಾಮದಲ್ಲಿ ಪ್ರಚಾರ, ಸಂಜೆ 6ಕ್ಕೆ ಮಳಲಿ ಗ್ರಾಮದಲ್ಲಿ ಪ್ರಜ್ವಲ್ ಪರ ದೊಡ್ಡಗೌಡರು ಮತಬೇಟೆಗಿಳಿತಾರೆ. ಬಳಿಕ ಹುಟ್ಟೂರು ಹರದನಹಳ್ಳಿಯಲ್ಲಿ ದೇವೇಗೌಡರು ವಾಸ್ತವ್ಯ ಹೂಡ್ತಾರೆ. ರಾಮನಾಥ್ಪುರದಲ್ಲಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಮತಯಾಚನೆಗೆ ಆಗಮಿಸ್ತಾರೆ. ಬೆಳಿಗ್ಗೆ 11 ಗಂಟೆಗೆ ಪಟ್ಟಾಭಿರಾಮ ಶಾಲೆಯ ಆವರಣದಲ್ಲಿ ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ, ಪ್ರಜ್ವಲ್ ರೇವಣ್ಣ, ರೇವಣ್ಣ ಭವಾನಿ ರೇವಣ್ಣ, ಅಲ್ಲಿನ ಸ್ಥಳೀಯ ಬಿಜೆಪಿ ನಾಯಕರು ಪ್ರೀತಮ್ ಗೌಡರು ಬರಬಹುದು. ಸೊ ಬಿಜೆಪಿ ಮತ್ತು ಜೆ ಡಿ ಎಸ್ ಜಂಟಿಯಾಗಿ ಹಾಸನದಲ್ಲಿ ಒಂದು ದೊಡ್ಡ ಮಟ್ಟದ ಮತಬೇಟೆಗಿಳಿಬೇಕು ಅಂತ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಅದರ ಭಾಗವಾಗಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಇವತ್ತು ಹಾಸನದ ವಿವಿಧ ಭಾಗಗಳಲ್ಲಿ ಪ್ರಜ್ವಲ್ ರೇವಣ್ಣ ಪರ ಮತಯಾಚನೆಗಿಳಿತಿದ್ದಾರೆ. ಸಚಿನ್ ಈ ಬಗ್ಗೆ ಮಾಹಿತಿ ಕೊಡ್ತಾರೆ, ಫೋನ್ ಸಂಪರ್ಕದಲ್ಲಿದ್ದಾರೆ. ಸಚಿನ್, ಗುಡ್ ಮಾರ್ನಿಂಗ್. ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಈ ದಿನದ ಟಿಪಿ ಏನೇನಿದೆ, ಎಲ್ಲೆಲ್ಲಿ ಹೋಗ್ತಾರೆ, ಎಲ್ಲೆಲ್ಲಿ ಮತಬೇಟೆ ಇದೆ, ಎಲ್ಲೆಲ್ಲಿ ಸಮಾವೇಶ? ಸಚಿನ್. ವೆರಿ ಗುಡ್ ಮಾರ್ನಿಂಗ್ ಪ್ರಣತ್. ಏನು, ಹಾಸನದಲ್ಲಿ ಲೋಕಸಭಾ ಚುನಾವಣೆ ದಿನೇ ದಿನೇ ರಂಗೇರ್ತನ ಇದೆ. ಅದರಲ್ಲೂ ಪ್ರಮುಖವಾಗಿ ಹಾಸನ ಲೋಕಸಭಾ ಕ್ಷೇತ್ರ ಅಂದ್ರೆ ಒಂದ್ ರೀತಿ ಜಿದ್ದಾಜಿದ್ದಿನ ಕ್ಷೇತ್ರವಾಗಿ ಈಗ ಪರಿಣಮಿಸಿರ್ತಕ್ಕಂಥದ್ದು. ಮಾಜಿ ಏನು ಪ್ರಧಾನಿ ದೇವೇಗೌಡರ ಮೊಮ್ಮಗ ಆಗಿರ್ಬೋದು, ಅದೇ ರೀತಿ ಮಾಜಿ ಸಚಿವರಾಗಿರ್ತಕ್ಕಂತ ಪುಟ್ಟಸ್ವಾಮಿಗೌಡರ ಮೊಮ್ಮಗ ಶ್ರೇಯಸ್ ಪಟೇಲ್ ನಡುವೆ ತೀವ್ರ ಪೈಪೋಟಿ ಉಂಟಾಗಿದೆ. ಹೀಗಾಗಿ ಶತಾಯ ಗತಾಯ ಈ ಬಾರಿ ಲೋಕಸಭೆಯನ್ನ ಜೆ ಡಿ ಎಸ್ ಗೆ ಉಳಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದ, ಜೆ ಡಿ ಎಸ್ ಭದ್ರಕೋಟೆಯನ್ನ ಮತ್ತಷ್ಟು ಗಟ್ಟಿ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತಿನಿಂದ ಬಿರುಸಿನ ಪ್ರಚಾರ ಆರಂಭ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಇವತ್ತು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು, ಅದೇ ರೀತಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೂಡ ಹಾಸನಕ್ಕೆ ಆಗಮಿಸಲಿದ್ದಾರೆ. 11 ಗಂಟೆಗೆ ರಾಮನಾಥ್ಪುರಕ್ಕೆ ಕುಮಾರಸ್ವಾಮಿ ಆಗಮಿಸ್ತಾರೆ. ಮಧ್ಯಾಹ್ನದ ನಂತರ ದೇವೇಗೌಡರು ಕೂಡ ಆಗಮಿಸಿ ಮೊಮ್ಮಗನ ಪರ ಪ್ರಚಾರಕ್ಕೆ ಇಳಿತಿದ್ದಾರೆ. ಈಗಾಗಲೇ ಏನು ಒಂದು ಸುತ್ತಿನ ಪ್ರಚಾರ ಅನ್ನು ಕೂಡ ದೇವೇಗೌಡರು ಮುಗಿಸಿರ್ತಕ್ಕಂಥದ್ದು. ಆದ್ರೆ ಕುಮಾರಸ್ವಾಮಿ ಅವರು ಏನು ಸಭೆ ಮಾಡುವಾಗಿದ್ದ ನಂತರ ಇವತ್ತಿನಿಂದ ಅಧಿಕೃತವಾಗಿ ಪ್ರಚಾರಕ್ಕೆ ಆಗಮಿಸ್ತಿದ್ದಾರೆ. ಕುಮಾರಸ್ವಾಮಿ ಜೊತೆ ಬಿಜೆಪಿಯ ಕೆಲ ನಾಯಕರುಗಳು ಕೂಡ ಒಂದು ಪ್ರಚಾರದ ಅಂದ್ರೆ ಅರಕಲಗೋಡಿನ ಬಿಜೆಪಿ ನಾಯಕರುಗಳೇನಿದ್ದಾರೆ, ಎ ಟಿ ರಾಮಸ್ವಾಮಿ ಆಗಿರ್ಬೋದು, ಯೋಗ ರಮೇಶ್ ಇವರುಗಳು ಒಳಗೊಂಡಂತೆ ಹಲವು ಬಿಜೆಪಿ ನಾಯಕರು ಕೂಡ ಈ ಒಂದು ಪ್ರಚಾರ ಸಭೆಯಲ್ಲಿ ಭಾಗವಹಿಸ್ತಾರೆ. ಒಟ್ಟಾರೆಯಾಗಿ ಈ ಬಾರಿ ಜೆ ಡಿ ಎಸ್ ಗೆ ಉಳಿಸ್ಕೋಬೇಕು, ಜೆ ಡಿ ಎಸ್ ಭದ್ರಕೋಟೆಯನ್ನ ಮತ್ತಷ್ಟು ಭದ್ರ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾಜಿ ಪ್ರಧಾನಿ ದೇವೇಗೌಡರು, ಅದೇ ರೀತಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೂಡ ಪ್ರಯತ್ನ ಪಡ್ತಿರ್ತಕ್ಕಂಥದ್ದು. ಪ್ರಣತ್.